ಕವಿತೆ ನನ್ನವರು ಅಂತ ಬರ್ತೀನಿ ನಮ್ಮ ತಾಯಿಗೋಸ್ಕರನ. ಅದ್ರ ನನ್ನವರು ಅಂತ ಈ ಕವಿ ಎಲ್ಲರಿಗೂ ಅಪ್ಲೈ ಆಗುವಾಗ ನನ್ನವರು ಅಂತ ಈ ಕವಿತೆಗಳನ್ನು ಮೆನ್ಷನ್ ಮಾಡಿದ್ದು. ಹೇ ಸೂರ್ಯ, ನಾ ಹೇಳುವೆ ಯುದ್ಧ ಭೂಮಿಯ ವೀರನ ಹಾಗೆ ಜಲಬಿಡದ ಸಾಧಕರ ಮಧ್ಯೆ ಎದೆತಟ್ಟಿ ಹೇಳುವೆ ನಾನೊಬ್ಬ ಸ್ಪರ್ಧಾರ್ಥಿ. ಹೇ ಸೂರ್ಯ, ಕುಕ್ಕಲಿಲ್ಲ ನಿನ್ನ ಕಿರಣವು ಸೊಕ್ಕಲಿಲ್ಲ ನನ್ನ ದೇಹವು ಕುಕ್ಕದ ಹಾಗೆ ನನ್ನವರು ಆಸೆ ನೀಡಿ ಮಂಕಾಲ ಬುದ್ಧಿಗೆ ಪಂಕದ ಕೆಳಗೆ ಎಚ್ಚರಿಸಿ ಸಂಕಟ ಬರದ ರೀತಿ ಹೆಮ್ಮೆಯಿಂದ ಹೇಳಿದರು ನನ್ನ ಮಗ ಸ್ಪರ್ಧಾರ್ಥಿ ಇಂದೆಲ್ಲ ನಾಳೆ ಸಾಧಕ. ಹೇ ಸೂರ್ಯನೇ, ಹೆದರಲಿಲ್ಲ ನಿನ್ನ ಕಿರಣಕ್ಕೆ ಕುಗ್ಗಲಿಲ್ಲ ನಿನ್ನ ಸ್ಪರ್ಶಕ್ಕೆ ತಗ್ಗದೆ ಬಗ್ಗದೆ ಬುಗಿರೆಂದು ಜೇಂಕರಿಸಿ ಎದೆತಟ್ಟಿ ಹೇಳಿದರು ನನ್ನ ಮಗ ಸ್ಪರ್ಧಾರ್ಥಿ ಇಂದೆಲ್ಲ ನಾಳೆ ಸಾಧಕ. ಮುಟ್ಟುವ ದಡ ದೂರವಿದ್ದರೂ ಕಟ್ಟಿದರು ಆಸೆಯ ಬುದ್ಧಿಯ ಆದರೂ ಹೇ ಸೂರ್ಯನೇ, ಆಶಿಸಿದ ಬುದ್ಧಿಯ ಫಲ ಕೇಳಲಿಲ್ಲ. ಸೋತರು ಗೆದ್ದರು ಹೆಮ್ಮೆಯಿಂದ ಹೇಳಿದರು ನನ್ನ ಮಗ ಸ್ಪರ್ಧಾರ್ಥಿ ಇಂದೆಲ್ಲ ನಾಳೆ ಸಾಧಕ. ಸೋತನಂದು ಕುಗ್ಗಲಿಲ್ಲ ಗೆದ್ದನಂದು ಹಿಗ್ಗಲಿಲ್ಲ. ಕುಗ್ಗಿದ ಜೀವಕ್ಕೆ ಪಾಲಕರಾದರು ಹಿಗ್ಗಿದ ಜೀವಕ್ಕೆ ಸಾಧಕರು. ಹೇ ಸೂರ್ಯನೇ, ಹೆಮ್ಮೆಯಿಂದ ಹೇಳಿದರು ನನ್ನ ಮಗ ಸ್ಪರ್ಧಾರ್ಥಿ ಇಂದೆಲ್ಲ ನಾಳೆ ಸಾಧಕ. ನೀ ಮಾಯವಾದರು ಹೇ ಸೂರ್ಯ, ನನ್ನ ಆಸೆಯದಾದರೂ ಮರೆಯಾಗಲಿಲ್ಲ. ನೀ ಮನಕರಗಿ ಹೋದರು ಮನಪಟ್ಟು ಬಂದಿರುವ ನಿನ್ನ ಮಿತ್ರನಿಗೆ ಎದೆತಟ್ಟಿ ಜಂಕರಿಸಿದ್ರು ನನ್ನ ಮಗ ಸ್ಪರ್ಧಾರ್ಥಿ ಇಂದೆಲ್ಲ ನಾಳೆ ಸಾಧಕ. ಮನಪಟ್ಟು ಬಂದಿರುವ ನಿನ್ನ ಮಿತ್ರನಿಗೆ ಎದೆತಟ್ಟಿ ಜಂಕರಿಸಿದ್ರು ಅಂದ್ರೆ ಸೂರ್ಯ ಹೋದ್ಮೇಲೆ ಚಂದ್ರ ಬರ್ತಾರಲ್ಲ, ಅದಕ್ಕೆ ಬರೆದ ನಿಮ್ಮ ಸ್ಪರ್ಧಾರ್ಥಿ ಚಿತ್ರ ಅಂತ ಇದೊಂದು ಕವಿತೆ. ನೆಕ್ಸ್ಟ್ ಕವಿತೆ ಅಂತ ಬಂದು ನೀವೇ ಅಂತ ನನ್ನ 6 ಭಾಷೆಗಳು ಬಂದಿತ್ತು. ಇದು ಹಾಸ್ಯವಾಗಿರ್ತೈತಿ. ಅವತ್ತ ನಾ ಊರಿಗೆ ಹೋಗಿದ್ದೆ, ಪ್ರತಿಯೊಬ್ಬರ ಮನೆಯಲ್ಲಿ ಸ್ವಲ್ಪ ಜಗಳು ಹಂಗ ಹಿಂಗೆ ಇರುವಲ್ಲ ಮಾತು. ಆ ಟೈಮ್ದಾಗ ಆದ್ರೂ ಏನಾದ್ರೂ ಸೆಲೆಬ್ರೇಷನ್ ಮಾಡ್ಬೇಕಾದ್ರೆ ಗ್ರೂಪ್ ಇರುತ್ತೆ ಎಲ್ಲರಿಗೆ. ಅದನ್ನ ನಾನು ನಿಮ್ಮ ಕವಿತೆಗಳು ವ್ಯಕ್ತಪಡಿಸ್ತೀನಿ. ಬೇಕ್ರಿದವಾಗ ಲಾಭ ಆಗಿತ್ತಂತ ಮನೆಯವ್ರಿಗೆ ಖುಷಿ ಆಗಿತ್ತಂತ ಫಸ್ಟ್ ಇರುತ್ತೆ ಸುಧಾರಿಸಿದವರು ಇವತ್ತು ಚೇಂಜ್ ಆಗಿಬಿಟ್ಟಿದಂತ. ಮುತ್ಯ ಅಂತಂತ ಏನ್ರಿ ತಮ್ಮ ಅನ್ನಂತ ಆಯ್ ಅಂದಂತ ನಿಮ್ಗೆ ತಿಳಿದಿಲ್ಲ ಸುಮ್ ಕುಂದ್ರಿ ಅಂತ. ಆದ್ರೆ ನ್ಯೂ ಇಯರ್ ಅನ್ನೋದು ಗೂಂಗ್ ಹಿಡಿದಿತ್ತಂತ. ಬೇಕ್ರಿದವಾಗ ಗಲ್ಲೆ ತುಂಬಿತ್ತಂತ ಮನೆಯವ್ರಿಗೆ ಕಿಸಿ ಖಾಲಿ ಆಗಿತ್ತಂತ. ನ್ಯೂ ಇಯರ್ ಅನ್ನೋದು ಗೂಂಗ್ ಹಿಡಿದಿತ್ತಂತ. ಕಾಲೇಜ್ ಹುಡುಗರಿಗೆ ಹಬ್ಬ ಆಗಿತ್ತಂತ, ವಯಸ್ಸಾದ ಹುಡುಗರಿಗೆ ಮಗ್ ಹಿಡಿದಿತ್ತಂತ. ಇದನ್ನೆಲ್ಲ ನೋಡಿ ಹಳೆ ಮಂದಿ ತಿಗಿಲು ಬಿಡ್ತಿತ್ತಂತ. ಆದ್ರೂ ನ್ಯೂ ಇಯರ್ ಅನ್ನೋದು ಗೂಂಗ್ ಹಿಡಿದಿತ್ತಂತ. ದೇಹ ಅನ್ನೋದು ಭೂಮಿ ಮ್ಯಾಗಿತ್ತಂತ, ಮನಸ್ಸು ಅನ್ನೋದು ಆಕಾಶದಾಗ ತಿರ್ತಿತ್ತಂತ. ಹುಚ್ಚ ಮನಸ್ಸು ಅನ್ನೋದು ಹಿಂಗ್ ಹೇಳ್ತಿತ್ತಂತ, ಈ ವರ್ಷ ನನಗೆ ಸುಖ ಕೊಡಂತಿತ್ತಂತ. ಹುಚ್ಚ ಮನಸ್ಸು ಹೀಗ ಅಂತಿತ್ತಂತ, ಈ ವರ್ಷ ನನಗೆ ಸುಖ ಕೊಡಂತಿತ್ತಂತ. ಕಣ್ಣು ಹೇಳ್ತಿತ್ತಂತ, ನಾನು ನೋಡಿದ್ದೆಲ್ಲ ಸಿಗ್ಲಿಪ್ಪ ಅಂತಿತ್ತಂತ. ಕಿವಿ ಹೇಳ್ತಿತ್ತಂತ, ನಾ ಕೇಳಿದ್ದೆಲ್ಲ ಆಗಿರ್ಪ ಅಂತಿತ್ತಂತ. ಆದ್ರ ಇದನ್ನೆಲ್ಲಾ ನೋಡಿ ನಾಲ್ ಹೇಳ್ತಿತ್ತಂತ, ಅವ್ರು ನೋಡಿದ್ದು ಕೇಳಿಸ್ಕೊಂಡಿದ್ದು ಮತ್ತೆ ಯೋಚನೆ ಮಾಡಿದ್ರ ಮೇಲೆ ನೋಡಿ ಮಾತಾಡ್ತೀನಿ ಅಂತಿತ್ತಂತ. ಆದ್ರೂ ನೀವೇ ತುಂಬಿದ್ದಿತ್ತಂತ. ವಾಟ್ಸಪ್ ಅನ್ನೋದು ಇಂಟರ್ನೆಟ್ಗೆ ಬಲಿಯಾಗಿತ್ತಂತ, ಇಂಟರ್ನೆಟ್ ಅನ್ನೋದು ಮಂಗಮಾಯ ಆಗಿತ್ತಂತ. ಇಂಟರ್ನೆಟ್ ಬಂತ ಅಂತ ವಾಟ್ಸಪ್ ದಿಕ್ ಬದಲಿಸಿದ್ರಂತ. ಅವ್ರು ಮಾಡ್ತಿರೋ ಸ್ಟೇಟಸ್ ಆಗಾಗ ಬದುಕಿಗೊಂದು ಆಸೆ ಇಟ್ಟಿದ್ದಂತ, ಆಸೆಗೊಂದು ಪ್ರೀತಿ ಇಟ್ಟಿದ್ದಂತ. ಆಸೆಗೊಂದು ಪ್ರೀತಿ ಇಟ್ಟಿದ್ದಂತ. ಎಲ್ಲ ಇಟ್ಟ ದೇವರ ಮರ್ಸ್ಬಿಟ್ಟಿದ್ದಂತ. ಮರ್ದ ಮನಸ್ಸಿಗೆ ಹುಡುಕಾಟ ಹಚ್ಚಿದ್ದಂತ. ಹುಡುಕಿದ್ರು ಸಿಗದ ಹರ್ಷಕ್ಕೆ ಹೊಸ ವರ್ಷ ಇಟ್ಟಿದ್ದಂತ. ಕ್ಯಾಲೆಂಡರ್ ಬದಲಿ ಆಗಿತ್ತಂತ, ಮನಸ್ಸು ಅನ್ನೋದು ಮಂಗ್ಯ ಆಗಿತ್ತಂತ. ಮಂಗ್ಯ ಆದ ಮನಸ್ಸು ಸಮುದ್ರ ಚಲೋ ಆಗಲಿ ಅಂತಿತ್ತಂತ. ಆದ್ರೂ ಹ್ಯಾಪಿ ನ್ಯೂ ಇಯರ್ ಅನ್ನೋದು ಗೂಂಗ್ ಹಿಡಿದಿತ್ತಂತ. ನಿಮ್ಮ ಸ್ಪರ್ಧಾರ್ಥಿ ಥ್ಯಾಂಕ್ ಯು. ಧನ್ಯವಾದಗಳು. ಸೂಪರ್. ಪುಣ್ಯಕೋಟಿ ಕಥೆ ಕೇಳಿದಿರಾ? ಎಸ್ ಸರ್. ಪುಣ್ಯಕೋಟಿಲಿ ಏನಾಗುತ್ತೆ? ಹಸು ಹುಲಿ ತಿನ್ಬೇಕಂತ ಬರುತ್ತೆ. ಹಸು ಅಯ್ಯೋ ಮನೆಯಲ್ಲಿ ಕರು ಇದೆ, ಅದಕ್ಕೆ ಹಾಲು ಕುಡಿಸ್ಬೇಕು. ಅದು ಅನಾಥ ಆಗ್ಬಿಡುತ್ತೆ. ಒಮ್ಮೆ ಹೋಗಿ ಅದನ್ನ ಭೇಟಿಯಾಗಿ ಬರ್ತೀನಿ ಅಂತ ಹೋಗ್ತದೆ.
ಹೋದಾಗ ಹುಲಿ ಕಾಯ್ಕೊಂತ ಕೂತಿರುತ್ತೆ, ಹಸು ಬರುತ್ತೆ ಅಂತ. ಹಸು ಬಂದ್ಮೇಲೆ ಹುಲಿಗೆ ಆಶ್ಚರ್ಯ ಆಗುತ್ತೆ, ಅಯ್ಯೋ ಪ್ರಾಣವನ್ನ ಲೆಕ್ಕಿಸದೆ ಕೊಟ್ಟ ಮಾತಂಗೆ ನಡ್ಕೊಂಡ್ಬಿಟ್ಲಲ್ಲ ಇವಳು ಅಲ್ವಾ. ಸೊ ಪುಣ್ಯಕೋಟಿ, ಸತ್ಯವೇ ನಮ್ಮ ತಾಯಿ ತಂದೆ, ಸತ್ಯವೇ ನಮ್ಮ ಬಳಗ, ಪುಣ್ಯಕೋಟಿ ಪದ್ಯ. ಸೊ ಇದು ನಾನು ಒಂದು ಯಕ್ಷಗಾನದಲ್ಲಿ ನೋಡಿದ್ದೆ. ಯಕ್ಷಗಾನ ಆಡೋದು, ಚಿಕ್ಕ ಮಕ್ಕಳು ಯಕ್ಷಗಾನ ಆಡ್ತಾರೆ ನ್ಯಾಷನಲ್ ಕಾಲೇಜ್ ಹೊಸಮುಡಿಲಿ. ಕಳೆ ಏನಾಗುತ್ತೆ, ಹುಲಿ ಆತ್ಮಹತ್ಯೆ ಮಾಡ್ಕೊಂಡ್ಬಿಡುತ್ತೆ. ಗೊತ್ತಿತ್ತ ನಿಮ್ಗೆ ಕ್ಲೈಮ್ಯಾಕ್ಸ್? ಎಸ್ ಸರ್. ನನಗೆ ಗೊತ್ತಿರಲಿಲ್ಲ. ನನಗೆ ಹುಲಿ ಆತ್ಮಹತ್ಯೆ, ಹಸು ಬರುತ್ತೆ ಅಂತ ಗೊತ್ತಿತ್ತು, ಹಸುವಿಗೆ ಪ್ರಾಣದಾನ ಕೊಡುತ್ತೆ ಹುಲಿ ಅಂತ ಗೊತ್ತಿತ್ತು, ಹುಲಿ ಆತ್ಮಹತ್ಯೆ ಮಾಡ್ಕೊಳೋದು ಗೊತ್ತಿರಲಿಲ್ಲ. ನನಗೆ ಬಹಳ ಸ್ಟ್ರೈಕ್ ಆಯ್ತು, ಹುಲಿ ಯಾಕೆ ಆತ್ಮಹತ್ಯೆ ಮಾಡ್ಕೋಬೇಕು? ಅದಕ್ಕೋಸ್ಕರ ಪದ್ಯ ಇದು ಹುಲಿಯನ್ನು ಕುರಿತು ಬಂದ್ರು. ವ್ಯಾಘ್ರನಲ್ಲವೇ ನೀನು ಮತ್ತೇಗೆ ಕಣ್ಣೀರು ಸುರಿಸಿದೆ. ಹುಲಿ ಅಳುತ್ತೆ, ಹಸುವನ್ನು ನೋಡ್ಬಿಟ್ಟು ಅದು ಹತ್ಬಿಡುತ್ತೆ. ವ್ಯಾಘ್ರನಲ್ಲವೇ ನೀನು ಮತ್ತೇಗೆ ಕಣ್ಣೀರು ಸುರಿಸಿದೆ. ಕಟುಕ ಕಠೋರತೆಯಲ್ಲಿ ಬೆಳೆದು ಹಸಿದ ಹೆಬ್ಬುಲಿಯಾಗಿ ಹೊಂಚ ಸಂಚಲಿಕಾದು ಬೇಟೆ ಸಿಕ್ಕಾಗ ಬಡಿದು ಮುಕ್ಕದೆ ಮೌನದಿ ನಿಂತು ಗೋವ ಮನಸ್ಸನ್ನು ಆಲಿಸಿದೆಯಲ್ಲ. ನಿನ್ನೆಲ್ಲೂ ತಾಳ್ಮೆ. ಹುಲಿ ಏನ್ ಮಾಡ್ಬೇಕು? ಹಸು ಸಿಕ್ಕರೆ ಸುಮ್ ತಿನ್ಬೋದು, ನಿಂತ್ಕೊಂಡು ಕತೆ ಕೇಳ್ತೈತೆ. ಮನೇಲಿ ನನ್ನ ಮಗು ಇದೆ, ಅದು ಕೊಡಿಸು, ಕತೆ ಕೇಳ್ಬೇಕು, ತಿನ್ನಬೇಕು ಬರ್ಬೇಕು. ಆದ್ರೆ ಹುಲಿ ತಾಳ್ಮೆಯಿಂದ ಕೇಳಿ, ನಿನ್ನಲ್ಲೂ ತಾಳ್ಮೆಯೇ. ಅಮ್ಮ ಕೊಟ್ಟದ್ದು ಮಾಂಸ, ಅಪ್ಪ ಉಳಿಸಿದ್ದು ಮಾಂಸ, ಆಡಿ ಬೆಳೆದದ್ದು ಬೇಟೆಯ ರಥ ನಡುವೆ. ಕರುಣೆಯ ಕಣ್ಣಿಲ್ಲ, ಶಾಂತಿಯ ಕಲಿತಿಲ್ಲ, ಹಸುವಿನ ಅಬ್ಬರದಲ್ಲಂತೂ ನಿನ್ನೆದುರು ಯಾರಿಲ್ಲ. ಆದರೂ ಗೋವ ಮಾತಿಗೆ ತಲೆಯಾಡಿಸಿ ಅದರ ಮಾತು ಹೃದಯಕ್ಕೆ ತಲೆಬಾಗಿ ಅದನ್ನು ಮನೆತನಕ್ಕೆ ಕಲಿಸುವುದೇ ಇಲ್ಲ. ನಿನ್ನಲ್ಲೂ ಕರುಣೆಯೇ. ನಿನಗೆ ಯಾರಪ್ಪ ಕರುಣೆ ಕಲಿಸುತ್ತೆ ನಿನಗೆ? ಅದನ್ನ ಯಾಕೋ ಅಂತಂದು ಕಳಿಸ್ತೇನೇನೋ. ಹುಲಿ ಕಥೆಯನ್ನು ಕೇಳ್ಬಿಟ್ಟು ಮನೆಯಾಗಿ ಕಲಿಸ್ಬಿಟ್ಟಿತ್ತು. ಹುಲಿ ಕರುಣೆ ಇದಕ್ಕೆ ಕಲಿಸ್ತಾರವ. ಗೋವ ಬರುವನ್ನು ಬಯಸಿ ಹಸಿದು ಬಳಲಿ ಕಂಗೆಟ್ಟು ಹಿಡಿದೆಗೆಡಬೇಕಾದ ಎಲ್ಲ ನಿನ್ನಲ್ಲೂ ನಂಬಿಕೆ. ಹಸು ಏನೋ ಹೋಗ್ಬಿಡ್ತು, ಹಸು ಬರುತ್ತೆ ಅಂತ ಕಾಯ್ಕೊಂಡು ಕೂತಲ್ಲ. ಇದಕ್ಕೆ ಎಷ್ಟು ತಲೆ ಕೆಟ್ಟರು. ಏನೋ ಸುಳ್ಳು ತಪ್ಪಿಸ್ಕೊಂಡು ಹೋಗ್ಬಿಡ್ತು, ಮೋಸ ಹೋಗ್ಬಿಡ್ತು, ಹಸು ಅಂತ ವಾಪಸ್ ಹೋಗ್ಬಿಡ್ತಿತ್ತು. ಬರುತ್ತೆ, ಬಂದೇ ಬರುತ್ತೆ ಹಸು ಅಂತ ಅಲ್ಲೇ ಕೈಗೊಂಡು ಕೂತ್ಕೊಂಡಿತ್ತು. ಯಾವುದು? ಹುಲಿ. ಗೋವ ಬರುವನ್ನು ಬಯಸಿ ಹಸಿದು, ಮತ್ತೆ ಹಸಿದು ಕಾಯ್ತವ್ರು ಸುಮ್ಮನೆ ಕಾಯ್ತಾ ಇಲ್ಲ. ಬಳಲಿ ಕಂಗೆಟ್ಟು ದಿಟ್ಟಗಿಡಬೇಕಾದ ಎಲ್ಲ ನಿನ್ನಲ್ಲೂ ನಂಬಿಕೆ. ಬಂದಿತ್ತು ಭೂರಿ ಭೋಜನ, ನನ್ನ ಹೊಟ್ಟೆಗೆ ಹೊಣೆಯ ಹೊರವರಾರು ಎಂದು ಆತುರಾನಂದದಿಂದ ಮೇಲೆ ಹಾರಿ ಹುಂಕರಿಸದೆ ಮಾತೆಯ ನಿಷ್ಠೆಯ ನೆನೆದು ಕರಗೆ ಹೋದೇ ಇಲ್ಲ. ನಿನ್ನೆಲ್ಲ ಹೊರಕಂಪದೆ ಹಸನ ಹುಲಿ ಬಂತು, ಹಸು ಬಂತು, ಇನ್ನೇನು ಎಗರಿ ಅದನ್ನು ತಿನ್ನೋದು ಬಿಟ್ಬಿಟ್ಟು ಮತ್ತೆ ಅದ್ರ ಬಗ್ಗೆ ಅನುಕಂಪ ತೋರಿಸ್ಬಿಟ್ಟಲ್ಲ ಯಾರು. ಮಾತೆಯ ನಿಷ್ಠೆಯ ನೆನೆದು ಕರಗಿ ಹೋದೆಯಲ್ಲ. ನಿನ್ನಲ್ಲೂ ಅನುಕಂಪವೇ. ಗೋವಿನ ಹಾಲು ಕುಡಿದಿಲ್ಲ, ಆಕೆಯ ಋಣವೂ ನಿನಗಿಲ್ಲ. ನಿನ್ನಮ್ಮ ಅಕ್ಕ ತಂಗಿಯೂ ಅವಳಲ್ಲ. ದೇವರು ನನಗೆ ಹುಲ್ಲು ತಿನ್ನಲು ಕಲಿಸ್ಯಾನೆ ಎಂದು ದೂರಲೂ ಇಲ್ಲ. ಗೋವಿನ ಋಣ ಇದ್ರೆ ಮನುಷ್ಯ ಯಾವಾಗ ತಪ್ಪು ಮಾಡಲ್ಲ. ಋಣ ಇದ್ರೆ ತಪ್ಪು ಮಾಡಲ್ಲ. ಬಿಡಪ್ಪ ಅವ್ರ ಋಣ ಇದೆ, ಋಣ ಇರೋದಕ್ಕೋಸ್ಕರ ನಾನು ತಿಳ್ಕೋಬೇಕು ಅಂತಾನೆ. ಇಲ್ಲ, ದೇವ್ರ ಬಹಳ ಮಾಡ್ಬಿಡ್ತಾನೆ. ದೇವ್ರು ಮಾಡ್ದಂಗಾಗುತ್ತೆ. ವ್ಯವಸ್ಥೆ ಇರೋದೇ ಹೇಗೆ? ನಾನೊಬ್ಬನ್ ಸರಿ ಹೋಗ್ಬಿಡಲ್ಲ, ಸರಿ ಹೋಗ್ಬಿಡುತ್ತಾ? ಆದ್ರೆ ಉಳಿಯ ಕೆಲಸ ಮಾಡಿಲ್ಲ. ಗೋವಿನ ಹಾಲು ಕುಡಿದಿಲ್ಲ, ಆಕೆಯ ಋಣವು ನಿನಗಿಲ್ಲ. ನಿನ್ನಮ್ಮ ಅಕ್ಕ ತಂಗಿಯು ಅವಳಲ್ಲ. ದೇವರು ನನಗೆ ಹುಲ್ಲು ತಿನ್ನಲು ಕಲಿಸ್ಯಾನೆ ಎಂದು ದೂರಲೂ ಇಲ್ಲ. ಬದಲಿಗೆ ಆಕೆಗೆ ಜೀವದಾನ ಮಾಡಿ ನೀನು ಪ್ರಾಣವ ತೀರಿಸಿ ವಾತ್ಸಲ್ಯವಿಲ್ಲದೆ ಇಲ್ಲ. ನಿನ್ನಲ್ಲೂ ಮಾತೃ ಹೃದಯವೇ. ಸತ್ಯನಿಷ್ಠೆಯನ್ನು ಹೊಗಳಿ ಆಕೆಯನ್ನು ಪುಣ್ಯಕೋಟಿ ಎಂದೆನ್ನುವಾಗ, ಸತ್ಯನಿಷ್ಠೆಯನ್ನು ಹೊಗಳಿ ಆಕೆಯನ್ನು ಪುಣ್ಯಕೋಟಿ ಎಂದೆನ್ನುವಾಗ ನಿನ್ನನ್ನು ಕಾರುಣ್ಯಕೋಟಿ ಎಂದನಲೆ, ನಿನ್ನನ್ನು ಕಾರುಣ್ಯಕೋಟಿ ಎಂದನಲೆ. ವ್ಯಾಘ್ರನಲ್ಲವೇ ನೀನು ಮತ್ತೆ ಕಣ್ಣೀರು ಸುರಿಸಿದೆ, ಮತ್ತೆ ಕಣ್ಣೀರು ಸುರಿಸಿದೆ. ನನ್ನ ರೂಮ್ಮೇಟ್ಸ್ ಮಲ್ಕೊಂಡ್ಬಿಟ್ಟಿರ್ತಾರೆ. 1-1.5 ಬರ್ತಿದ್ದೆ, ಒಬ್ಬೊಬ್ಬರು ಗೊಂದಲಿಸಿ ಪದ್ಯ ಹೇಳಿ ಮಲಗ್ತಿದ್ದೆ. ಅಂತವನಿಗೆ ಕೂತ್ಕೊಂಡು ಕೇಳ್ತೀವಿ ಅಂದ್ರೆ ಯಾಕೆ ಹೇಳಲ್ಲ. ಕವಿತೆ ಹೆಸರು ಈ ಹೊತ್ತಿನ ತಲ್ಲಣ ಅಂತ. ಈ ಹೊತ್ತಿನ ತಲ್ಲಣ. ಸಹನೆ ಮರೆತು ಸುಡುವ ಮನಸ್ಸೇ ಎಲ್ಲಿವರೆಗೆ ತಲ್ಲಣ. ಸಹನೆ ಮರೆತು ಸುಡುವ ಮನಸ್ಸೇ ಎಲ್ಲಿವರೆಗೆ ತಲ್ಲಣ. ಯಾವಾಗಲೂ ತಲ್ಲಣಗಳೇ, ಶಾಂತವಾಗಿರೋದೆಲ್ಲ ಮನಸ್ಸು. ನಿನ್ನ ಹೆತ್ತವರಾರು, ಅಪ್ಪಿಸಲಹುವರಾರು, ನಿನ್ನ ವಿಧಿಯಾಟಕ್ಕೆ ಹೊಣೆಯಾರು, ನನ್ನ ಪಾತ್ರಕ್ಕೆ ನಿನ್ನ ನೇಮಿಸಿದವರು ಯಾರು, ನಿನಗೇಕೆ ಬವಣೆ ನೂರಾರು. ನಿನ್ನ ಮನಸ್ಸನ್ನ ಕೇಳ್ತಾರೋ ಪ್ರಶ್ನೆ. ನಿನ್ನ ಯಾರಪ್ಪ ಎಂತಿದ್ದು ಓದ್ತಿದ್ದು, ನನ್ನ ಜೊತೆ ನಿನ್ ಕರ್ಕೊಂಡ್ ಬಿಟ್ಟರಾದ್ರೆ ಯಾರಪ್ಪ, ಯಾಕೆ ಕೊಡ್ದಾಗ್ತೀಯ ಅವಾಗ. ನನ್ನ ಪಾತ್ರಕ್ಕೆ ನಿನ್ನ ನೇಮಿಸಿದವರು ಯಾರು, ನಿನಗೇಕೆ ಬವಣೆ ನೂರಾರು. ಬಡ ಬಡವೆಂದು ಬಣಗುಡಬೇಡ, ತಣಿಸು ಸಹನೆ ಮರೆತು
ಸುಡುವ ಮನಸ್ಸೆ ಎಲ್ಲಿವರೆಗೆ ತಲ್ಲಣ. ಅವರಿಲ್ಲ ಇವರಿಲ್ಲ ಬಯಸಿದ್ದು ಸಿಗಲಿಲ್ಲ ಬರಿದೊಂದು ಕರೆದದ್ದೇ ಅದು ಒಂದು ಬದುಕೆ. ನಿನ್ನೊಳಗೆ ನಾನಿಲ್ಲ ನನ್ನೊಳಗೆ ನೀನಿಲ್ಲ ಕಲೆ ಹಾಕಿ ಸುಡಲೆಂತು ಈ ನಿನ್ನ ಬಯಕೆ. ಯಾವಾಗಲೂ ಬಣಬಣ ಅಂತಿರ್ತೀಯ ಅದು ಸಿಗ್ಲಿಲ್ಲ ಇದು ಸಿಗ್ಲಿಲ್ಲ ಅಂತ ಬಿಟ್ಬಿಡು. ಕಲೆ ಹಾಕಿ ಸುಡಲೆಂತು ಈ ನಿನ್ನ ಬಯಕೆ. ಬುಸ್ಸು ಬುಸ್ ಎಂದು ಬುಸು ಕೊಡಬೇಡ ಸಹಿಸು ಸಹನೆ ಮರೆತು ಸುಡುವ ಮನಸ್ಸೆ ಎಲ್ಲಿವರೆಗೆ ತಲ್ಲಣ. ದೇವರನ್ನು ಕರೆಸಿ ಅಳುಕದೆ ನಂಬೆಂದು ತಲೆಯ ಸಬರಿದರೂ ನಿಲದ ನೀ ಓಡಿ ಹೋದೆ. ಮನಸ್ಸನ್ನ ಸಮಾಧಾನ ಮಾಡೋದಕ್ಕೆ ದೇವರೆಲ್ಲ ಕಾಪಾಡ್ತಾನೆ, ಸುಮ್ಮನಿರೋದಿಲ್ಲ. ದೇವರನ್ನು ಕರೆಸಿ ಅಳುಕದೆ ನಂಬೆಂದು ತಲೆಯ ಸಬರಿದರೂ ನಿಲ್ಲದ ನೀ ಓಡಿ ಹೋದೆ. ತಿರುಕ ಹುಂಬನೋ ನೀನು ಎಷ್ಟು ತೆಗಳಲಿ ನಿನ್ನ. ತಿರುಕ ಹುಂಬನೋ ನೀನು ಎಷ್ಟು ತೆಗಳಲಿ ನಿನ್ನ. ಇನ್ನೆಷ್ಟು ಅಲಸುವೆಯೋ ನಾ ಕಾಣದಾದೆ. ಇನ್ನೆಷ್ಟು ಅಲಸ್ತೀಯೋ ಇದಿಷ್ಟು ಕಲಿಸ್ಬಿಟ್ಟಿದ್ಯಾ, ಇನ್ನೆಷ್ಟು ಅಲಸ್ತೀಯೋ ನಮ್ಗೆ ಗೊತ್ತಿಲ್ಲ. ಸರ ಸರ ಮಾಡಿ ಸರಿದೋಡಬೇಡ ಸಾವರಿಸು ಸಹನೆ ಮರೆತು ಸುಡುವ ಮನಸ್ಸೇ ಎಲ್ಲಿವರೆಗೆ ತಲ್ಲಣ. ವಿಷಯ ಸುಖ ತರವಲ್ಲ ಸುಖವೇ ಜೀವನವಲ್ಲ. ವಿಷಯ ಸುಖ ತರವಲ್ಲ ಸುಖವೇ ಜೀವನವಲ್ಲ. ಕಣ್ಣೀರು ನೆನಗುಂಟೆ ಸೋತನು ನಾನು. ಮನಸ್ಸಿನ ಹಾರಾಟಗಳಿಗೆ ನಾನು ಸೋಲ್ತಾ ಇದ್ದೀನಿ. ಕಣ್ಣೀರು ನೆನಗುಂಟೆ ಸೋತವನು ನಾನು. ನಿಂತು ನನ್ನೆದುರಲ್ಲಿ ಒಮ್ಮೆ ಕಣ್ಣಲ್ಲಿ ನೋಡು. ವಿಷಯ ಸುಖ ತರವಲ್ಲ ಸುಖವೇ ಜೀವನವಲ್ಲ. ಕಣ್ಣೀರು ನೆನಗುಂಟೆ ಸೋತವನು ನಾನು. ನಿಂತು ನನ್ನೆದುರಲ್ಲಿ ಒಮ್ಮೆ ಕಣ್ಣಲ್ಲಿ ನೋಡು. ನೀ ಸವೆದ ಹಾದಿಯಲ್ಲಿ ಬಸಿದವನು ನಾನು. ಬೇಕು ಬೇಕೆಂದು ಬೆಂಬಿಡಬೇಡ ಶಾಂತಿಸು ಸಹನೆ ಮರೆತು ಸುಡುವ ಮನಸ್ಸೆ ಎಲ್ಲಿವರೆಗೆ ತಲ್ಲಣ ಎಲ್ಲಿವರೆಗೆ ತಲ್ಲಣ. ಮನಸ್ಸಿನ ಬಗ್ಗೆ ಅಷ್ಟೇ. ಧನ್ಯವಾದಗಳು. ಇನ್ನೊಂದು ಹೇಳಿ ಅಂತ ಕೇಳಬೇಡಿ ಅನ್ಬೇಕು.